Dear students, we have reached the last unit of our third semester class, Sociology of Mass Media and Communication, where we are going to talk about in this lesson all about how culture and personality development takes place due to communication. So communication as a building block for culture and personality, that we are going to try to understand in this particular unit. So I welcome you for the third semester class, wherein we are talking about communication, personality and culture in the 53rd session. I am Deepa SV, working as assistant professor in Department of Sociology at JFJC Chikbalapura. First, let us try to understand what is social interaction. Social interaction is a process whereby two or more individuals are in meaningful contact, as a result of which their behavior is modified, however slightly. Basically, social interaction is very much important in order to have a communication. Interaction can happen in society between two individuals or more than two individuals, and thereby the behavior patterns gets changed to some extent sometimes. Why is this social interaction becomes so very important? That is more that we have to try to understand. Without social interaction, definitely there cannot be communication process in a proper manner. ನಾವು ಸಾಮಾಜಿಕ ಅಂತರ್ಕ್ರಿಯೆ ಅನ್ನುವಂಥದ್ದು ನಮ್ಮ ಸಮಾಜದಲ್ಲಿ ಬಹಳ ಇಂಪಾರ್ಟೆಂಟ್ ಆಗಿ ಬೇಕಾಗಿರುವಂಥದ್ದು. ಇಬ್ಬರು ಅಥವಾ ಹೆಚ್ಚಿನ ವ್ಯಕ್ತಿಗಳ ನಡುವೆ ಅರ್ಥಪೂರ್ಣವಾದಂತಹ ಸಂಬಂಧ ಹೊಂದುವ ಸಾಮಾನ್ಯ ಪ್ರಕ್ರಿಯೆಯನ್ನೇ ನಾವು ಸಾಮಾಜಿಕ ಅಂತರ್ಕ್ರಿಯೆ ಅಂತ ಕರಿತಾ ಬರ್ಬೋದು. ಇದರ ಫಲವಾಗಿ ಏನಾಗ್ತಾ ಹೋಗುತ್ತೆ ಅಂತಂದರೆ, ಸ್ವಲ್ಪವಾದರೂ ಬೇರೆಯವರಲ್ಲಿ ವರ್ತನೆ ಬದಲಾಗ್ತಾ ಹೋಗುತ್ತೆ. ವರ್ತನೆ ಬದಲಾಗಲೇಬೇಕು ಅನ್ನೋ ಕಂಡೀಷನ್ ಏನೂ ಇಲ್ಲ. ಅದು ಬೇರೆಯವರಿಗೆ ಒಂದು ಇನ್ಫ್ಲೂಯೆನ್ಷಿಯಲ್ ಆಗಿರುತ್ತೆ, ಪಾಸಿಟಿವ್ ಆಗಿ ಅಂತ ಹೇಳಿದ್ರೆ ಅಲ್ಲಿ ವರ್ತನೆಗಳ ಒಂದು ಬದಲಾವಣೆ ಸಾಧ್ಯ ಇರುತ್ತೆ ಅನ್ನುವಂಥದ್ದನ್ನು ನಾವು ನೋಡ್ತಾ ಬರ್ಬೋದು. ಈ ಒಂದು ಸಾಮಾಜಿಕವಾದಂತಹ ಅಂತರ್ಕ್ರಿಯೆ ಕಾಲದ ನಡುವೆ ಸಂಪರ್ಕ ಉಂಟಾಗುವಂಥದ್ದು, ಸ್ಥಳದ ನಡುವೆ ಸಂಪರ್ಕ ಉಂಟಾಗುವಂಥದ್ದನ್ನು ನಾವು ಹೆಚ್ಚು ನೋಡ್ತಾ ಹೋಗ್ತೀವಿ. ಕಾಂಟ್ಯಾಕ್ಟ್ ಇನ್ ಟೈಮ್ ಆ್ಯಂಡ್ ಕಾಂಟ್ಯಾಕ್ಟ್ ಇನ್ ಸ್ಪೇಸ್ ವಿ ಡೂ ಸಿ, ದಟ್ ಈಸ್ ಮೋರ್ ಇಂಪಾರ್ಟೆಂಟ್ ಇನ್ ಆರ್ಡರ್ ಟು ಹ್ಯಾವ್ ಅ ಬೆಟರ್ ಕಮ್ಯುನಿಕೇಷನ್. ದಿ ಕಮ್ಯುನಿಕೇಷನ್ ಈಸ್ ದಿ ಸೆಕೆಂಡ್ ಪಾಯಿಂಟ್ ದಟ್ ವಿ ಹ್ಯಾವ್ ಟು ಅಂಡರ್ಸ್ಟ್ಯಾಂಡ್ ಇನ್ ದಿಸ್ ಪಾರ್ಟ್. ಹಿಯರ್ ಕಮ್ಯುನಿಕೇಷನ್ ಮೀನ್ಸ್ ಕನ್ವೇಯಿಂಗ್ ಅ ಮೆಸೇಜ್ ಫ್ರಮ್ ಒನ್ ಟು ಅನದರ್ ಇಂಡಿವಿಜುವಲ್. ಹಿಯರ್ ಒನ್ ಪರ್ಸನ್ ಇನ್ಫರ್ಸ್ ಫ್ರಮ್ ದಿ ಬಿಹೇವಿಯರ್ ಆಫ್ ಅನದರ್ ದ ಐಡಿಯಾ ಆರ್ ಫೀಲಿಂಗ್ ಆಫ್ ದಿ ಪರ್ಸನ್. ಡೆಫಿನೆಟ್ಲಿ ಹಿಯರ್ ವಾಟ್ ಹ್ಯಾಪನ್ಸ್ ಈಸ್ ಪೀಪಲ್ ಟ್ರೈ ಟು ಅಂಡರ್ಸ್ಟ್ಯಾಂಡ್ ಆರ್ ಪೀಪಲ್ ಟ್ರೈ ಟು ಕಮ್ಯುನಿಕೇಟ್ ಅ ಮೆಸೇಜ್ ಫ್ರಮ್ ಒನ್ ಟು ಅನದರ್ ಪರ್ಸನ್, ವೇರ್ ಇನ್ ದ ಅದರ್ ಪರ್ಸನ್ ಟ್ರೈಸ್ ಟು ಅಂಡರ್ಸ್ಟ್ಯಾಂಡ್ ದ ಬಿಹೇವಿಯರ್ ಆಫ್ another person or idea of another person or feeling of another person and tries to understand the meaning of that particular communication. Samvahana annuvantaddu navu noduvaga illi navu noduvantaddu obba vyaktiyinda mattobba vyaktige message athava enanta heltivi navu mahiti annuvantaddu vicharagalu annuvantaddu vinimayavagutte enno hage. So ee vicharagalu manobhavanegalu ಸಂಕೇತಗಳು ಇವೆಲ್ಲವೂ ವಿನಿಮಯವಾಗುವಂತಹ ಸಂದರ್ಭದಲ್ಲಿ ಅನೇಕ ವಿಚಾರಗಳ ಒಂದು ಪ್ರಭಾವ ಮತ್ತೊಬ್ಬರ ವ್ಯಕ್ತಿಗಳ ಮೇಲೆ ಬೀಳ್ತಾ ಹೋಗುತ್ತೆ ಅನ್ನೋದನ್ನು ನಾವು ನೋಡ್ತಾ ಬರ್ಬೋದು. ಇಲ್ಲಿ ಕಮ್ಯುನಿಕೇಷನ್ ಅನ್ನುವಂಥದ್ದು ಮೂರು ಡಿಫ್ರೆಂಟ್ ಲೆವೆಲ್ಸಲ್ಲಿ ನಡೀತಾ ಬರುತ್ತೆ. ಇಟ್ ಟೇಕ್ಸ್ ಪ್ಲೇಸ್ ಅಟ್ ತ್ರೀ ಡಿಫ್ರೆಂಟ್ ಲೆವೆಲ್ಸ್. ಒನ್ ಇಸ್ ಥ್ರೂ ದ ಸೆನ್ಸರಿ ಆರ್ಗನ್ಸ್ ದ ಸೆನ್ಸಸ್, ವೇರ್ ಇನ್ ದ ಪಿಕ್ಚರ್ ವಿ ಕ್ಯಾನ್ ಸೇ ದ್ಯಾಟ್ ಥ್ರೂ ಸೆನ್ಸಸ್ ವೆನ್ ವಿ ಆರ್ ಡೂಯಿಂಗ್ ದಿ ಕಮ್ಯುನಿಕೇಷನ್ ಇಟ್ makes a lot more communication than the verbal communication. The second one is through the emotions and sentiments. Emotions and sentiments always play a major role in communication because thereby we can try to explain most of the things which without any of the other aspects. Bhavanegal moolaka samvahana maduvantadu saha nadiyutte. Moornedagi navu noduvantade communication through ideas. Adanne navu innovation anta helbodu. ಈ COVID-19 ಬಂದಂತಹ ಸಂದರ್ಭದಲ್ಲಿ ಸಂಪರ್ಕವನ್ನು ಹೇಗೆ ಮಾಡಬೇಕು, ಸಂವಹನವನ್ನು ಹೇಗೆ ಮಾಡಬೇಕು ದೂರದಲ್ಲಿರುವವ್ರ ಜೊತೆ, ಮತ್ತು ಪ್ರತಿಯೊಬ್ಬರಿಗೂ ಇನ್ಫಾರ್ಮೇಷನ್ ರೀಚ್ ಆಗಬೇಕು ಅನ್ನುವಂತಹ ಒಂದು ಹಂತ ಬಂದಾಗ ವಿಭಿನ್ನವಾದಂತಹ ಇನ್ನೋವೇಟಿವ್ ಐಡಿಯಾಸನ್ನು ನಾವು ಕಂಡುಕೊಂಡಂಥದ್ದು ಬಹುಶಃ ನಮಗೆಲ್ಲರಿಗೂ ಗೊತ್ತಿರುವಂಥದ್ದು. ಮುಂದುವರೆದು ನಾವು ನೋಡಿದಾಗ
The first two are very, very natural. It is seen in animals as well as in human beings, where we are in talking about the communication through senses and communication through emotions and sentiments. They are very natural. It happens in animal society also and human being society also. We can see in pictures as to how animals are also trying to communicate with their emotions to the individuals. ನಾವು ಸಾಮಾನ್ಯವಾಗಿ ಮಾನವ ಸಮಾಜದಲ್ಲಿ ಮತ್ತು ಪ್ರಾಣಿಗಳ ಸಮಾಜದಲ್ಲಿ ಮೊದಲೆರಡು ಸಂದರ್ಭಗಳಲ್ಲಿ ನಡೆಯುವಂತಹ ಒಂದು ಕಮ್ಯುನಿಕೇಷನ್ ಅನ್ನು ನೋಡ್ತೀವಿ. ಮೂರನೇದಾಗಿ ಬರುವಂತಹ ಒಂದು ಸಂವಹನದ ಪ್ರಕಾರ ಏನಿದೆ, ಇದು ಬಹಳ ವಿಶಿಷ್ಟವಾಗಿರುವಂಥದ್ದು. ಥರ್ಡ್ ಟೈಪ್ ಈಸ್ ವೆರಿ ವೆರಿ ಎಕ್ಸ್ಕ್ಲೂಸಿವ್ ಟು ಹ್ಯೂಮನ್ ಬೀಯಿಂಗ್ಸ್, ಅಂದರೆ ಐಡಿಯಾಸ್ ಮೂಲಕ ಅಂತ ಹೇಳಿಬಿಟ್ಟು. ಐಡಿಯಾಸ್ ಅಂತ ಹೇಳಿದಾಗ ವಿಚಾರಗಳನ್ನು ಹಂಚ್ಕೊಳ್ಳೋದಕ್ಕೆ ನಮಗೆ ಅಲ್ಲಿ ಅಡ್ವಾಂಟೇಜ್ ಇರುವಂಥದ್ದು ಸ್ಪೀಚ್ ಆ್ಯಂಡ್ ಲ್ಯಾಂಗ್ವೇಜ್. ಇಟ್ ಹೆಲ್ಪ್ಸ್ ಇನ್ ಟ್ರಾನ್ಸ್ಮಿಷನ್ ಆಫ್ ಕಲ್ಚರ್ ಟು ಎಕ್ಸ್ಪ್ಯಾಂಡ್ ದೇರ್ ಪರ್ಸನಾಲಿಟಿ ಆಸ್ ವೆಲ್. ನಾವು ನಮ್ಮ ಒಂದು ಭಾಷೆಯ ಮೂಲಕ, ನಮ್ಮ ಒಂದು ವರ್ಬಲ್ ಕಮ್ಯುನಿಕೇಷನ್ ಮೂಲಕ ಇನ್ನೊಬ್ಬರಿಗೆ ನಾವು ಮಾತನಾಡುವಂತಹ ಸಂದರ್ಭದಲ್ಲಿ ನಮ್ಮ ಎಲ್ಲ ರೀತಿಯ ಭಾವನೆಗಳನ್ನು ಎಲ್ಲ ರೀತಿಯಲ್ಲೂ ಮತ್ತೊಬ್ಬರಿಗೆ ಟ್ರಾನ್ಸ್ಮಿಷನ್ ಮಾಡ್ತಾ ಅದು ಸಂಸ್ಕೃತಿಯನ್ನು ಸಹ ನಾವು ಪ್ರಸರಣ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಎನ್ನುವಂಥದ್ದನ್ನು ನಾವಿಲ್ಲಿ ಅರ್ಥ ಮಾಡ್ಕೊಳ್ತಾ ಬರ್ಬೋದು. ದೆನ್ ವಾಟ್ ಯು ಮೀನ್ ಬೈ ಪರ್ಸನಾಲಿಟಿ, ವ್ಯಕ್ತಿತ್ವ ಅಂದರೆ ಏನು? ಪರ್ಸನಾಲಿಟಿ ಅಂತ ಹೇಳಿದಾಗ ನಾವಿದು ವಿಶಿಷ್ಟ ಮನೋಭಾವನೆಗಳನ್ನು, ನಂಬಿಕೆಗಳನ್ನು ಅಥವಾ ಮೌಲ್ಯಗಳನ್ನು ಒಳಗೊಂಡಂತಹ ಒಂದು ಸಾಮಾನ್ಯವಾದಂತಹ ವರ್ತನಾ ಮಾದರಿಗಳ ಒಂದು ಸಾಪೇಕ್ಷ ಸಂಘಟಿತ ರೂಪವನ್ನು ನಾವು ವ್ಯಕ್ತಿತ್ವ ಅಂತ ಕರಿಬೋದು ಅಂತ ಹೇಳ್ತಾ ಬರ್ತಾರೆ. ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಪ್ರತಿಯೊಬ್ಬ ವ್ಯಕ್ತಿಗೂ ತನ್ನದೇ ಆದಂತಹ ವಿಶಿಷ್ಟವಾದಂತಹ ಮನೋಭಾವನೆ ಇರುತ್ತೆ, ಪ್ರತಿಯೊಬ್ಬರಿಗೂ ವಿಭಿನ್ನವಾದಂತಹ ನಂಬಿಕೆ ಇರುತ್ತೆ, ಪ್ರತಿಯೊಬ್ಬರೂ ವಿಭಿನ್ನವಾದಂತಹ ಮೌಲ್ಯಗಳನ್ನು ಒಳಗೊಂಡಿರ್ತಾರೆ ತಮ್ಮ ಒಂದು ವರ್ತನೆಯಲ್ಲಿ. ಆ ವರ್ತನಾ ಮಾದರಿಗಳ ಒಂದು ಸಂಘಟಿತ ರೂಪ, ಆ ಸಂಘಟಿತ ರೂಪ ಹೇಗಿರುತ್ತೆ ಅಂದರೆ ಸಾಪೇಕ್ಷವಾಗಿರುತ್ತೆ. ನನಗೆ ಸರಿ ಇರೋದು ನಿಮಗೆ ಸರಿ ಇಲ್ಲದಲ್ಲೇ ಇರ್ಬೋದು, ನಿಮಗೆ ಸರಿ ಇರೋದು ನನಗೆ ಸರಿ ಇಲ್ಲದಲ್ಲೇ ಇರ್ಬೋದು, ಅದನ್ನೇ ನಾವು ಸಾಪೇಕ್ಷ ಅಂತ ಕರೆಯುವಂಥದ್ದು. ಸೊ ಈ ನಿಟ್ಟಿನಲ್ಲಿ ನಾವು ನೋಡಿದಾಗ ಅದನ್ನು ವ್ಯಕ್ತಿತ್ವ ಅಂತ ಕರಿತೀವಿ. ದಟ್ ಇಸ್ ವೈ ವಿ ಸೇ ದಟ್ ಈಚ್ ಇಂಡಿವಿಜುವಲ್ ಈಸ್ ಹ್ಯಾವಿಂಗ್ ಡಿಫ್ರೆಂಟ್ ಕೈಂಡ್ ಆಫ್ ಪರ್ಸನಾಲಿಟಿ. ಪರ್ಸನಾಲಿಟಿ ರೆಫರ್ಸ್ ಟು ಇಂಡಿವಿಜುವಲ್ ಡಿಫ್ರೆನ್ಸಸ್ ಅಂಡ್ ಕ್ಯಾರೆಕ್ಟರಿಸ್ಟಿಕ್ ಪ್ಯಾಟರ್ನ್ಸ್ ಆಫ್ ಥಿಂಕಿಂಗ್, ಫೀಲಿಂಗ್ ಅಂಡ್ ಬಿಹೇವಿಂಗ್. ದಟ್ ಇಸ್ ವೈ ಈಚ್ ಇಂಡಿವಿಜುವಲ್ ಹ್ಯಾಸ್ ಅ ಡಿಫ್ರೆಂಟ್ ಕೈಂಡ್ ಆಫ್ behavior pattern, different kind of feeling pattern, different kind of thinking pattern, that is exclusively referring to a particular individual. So we can say ultimately that personality is relatively an organized form of common behavior patterns consisting of special attitude, beliefs, values of a particular individual. These are more important. Coming to the concept of culture, culture can be defined as all the ways of life including arts, beliefs and institutions of population that are passed down from generation to generation. You know, we try to pass on the values and the knowledge, language, traditions, skills and the art and our eating patterns, everything from one generation to another generation through culture. Culture is the way of life for an entire society. ನಾವು ಈ ಒಂದು ಸಂಸ್ಕೃತಿ ಅನ್ನುವಂಥದ್ದನ್ನು ಸಮಾಜದಲ್ಲಿನ ಒಬ್ಬ ಸದಸ್ಯರಾಗಿ ನಮ್ಮ ವ್ಯಕ್ತಿತ್ವದಲ್ಲಿ ಅಂತರ್ಗತ ಮಾಡಿಕೊಳ್ಳುವಂತಹ ಒಂದು ಅಂಶಗಳು. ಆ ಅಂಶಗಳು ಯಾವ್ದ್ಯಾವುದು ಅಂತ ಬಂದಾಗ, ನಾವು ನಮ್ಮ ಈಟಿಂಗ್ ಪ್ಯಾಟರ್ನ್ ಆಗಿರ್ಬೋದು, ನಮ್ಮ ಡ್ರೆಸ್ಸಿಂಗ್ ಪ್ಯಾಟರ್ನ್ ಆಗಿರ್ಬೋದು, ನಾವು ನಡ್ಸ್ಕೊಂಡು ಹೋಗುವಂತಹ ಆಚಾರ ವಿಚಾರಗಳಾಗಿರ್ಬೋದು, ನಮ್ಮ ಭಾವನೆಗಳಾಗಿರ್ಬೋದು, ಇವೆಲ್ಲವುಗಳನ್ನು ನಾವು ಸಂಸ್ಕೃತಿ ಅಂತ ಕರಿಬಹುದು ಅನ್ನುವಂಥದ್ದನ್ನು ನಾವು ಇಲ್ಲಿ ಅರ್ಥ ಮಾಡ್ಕೊಳ್ತಾ ಬರಬೇಕಾಗತ್ತೆ. ಹಾಗಾದರೆ ಇವಾಗ ನಾವು ಮುಂದೆ ನೋಡುವಂಥದ್ದು ಮಾಧ್ಯಮವನ್ನು ಸಂಸ್ಕೃತಿಯ ವಾಹಕ ಹೇಗೆ ಅಂತ. ಮೀಡಿಯಾ ಆಸ್ ಎ ಕ್ಯಾರಿಯರ್ ಆಫ್ ಕಲ್ಚರ್. Media acts like a carrier of culture to other generations. Through the communication, it helps individual to develop his personality and thereby influences the culture. ಮನುಷ್ಯ ಹುಟ್ಟಿದ ಕ್ಷಣದಿಂದ ಸಮಾಜದೊಂದಿಗೆ ಸಂವಹನ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾನೆ. ಆ ಒಂದು ಸಂದರ್ಭದಲ್ಲಿ ವ್ಯಕ್ತಿಯ ವ್ಯಕ್ತಿತ್ವದ ಮೇಲೆ ಈ ಸಂವಹನದ ಮೂಲಕವೇ ಒಂದು ಪ್ರಭಾವವನ್ನು ಬೀರ್ತಾ ಸಂಸ್ಕೃತಿಯನ್ನು ಬೇರೆ ಬೇರೆ ಒಂದು ಜನರೇಷನ್ಗೆ ಅವರು ಸ್ಪ್ರೆಡ್ ಮಾಡುವಂಥದ್ದನ್ನು ನಾವು ಇಲ್ಲಿ ಹೆಚ್ಚು ಕಾಣ್ತಾ ಹೋಗ್ತೇವೆ. ಸೊ ಹಾಗಾಗಿ ಇದೇ ಸಂದರ್ಭದಲ್ಲಿ ನಮ್ಮ ವ್ಯಕ್ತಿತ್ವ ಸಹ ಹೆಚ್ಚು ವಿಸ್ತಾರವಾಗ್ತಾ ಹೋಗುತ್ತೆ ಅನ್ನೋದನ್ನು ನಾವು ನೋಡ್ತಾ ಬರ್ಬೋದು. ಹಾಗಾದರೆ ಸಂವಹನ ಅನ್ನುವಂಥದ್ದು
ವ್ಯಕ್ತಿಯ ವ್ಯಕ್ತಿತ್ವದ ಮೇಲೆ ಮತ್ತು ಸಂಸ್ಕೃತಿಯ ಮೇಲೆ ಯಾವ ರೀತಿ ಪ್ರಭಾವ ಬೀರುತ್ತೆ ಅನ್ನುವಂಥದ್ದನ್ನು ನೋಡುವಂತಹ ಸಂದರ್ಭದಲ್ಲಿ ಸಂವಹನದ ಒಂದು ಮಹತ್ವ ಏನು ಅನ್ನೋದನ್ನು ನೋಡಲೇಬೇಕಾಗತ್ತೆ. ಹೌ ಡಸ್ ಕಮ್ಯುನಿಕೇಷನ್ influences the formation of a personality of an individual and influences the culture. If at all we have to see this, we definitely need to have a concentration on the importance of communication. So we can say that communication helps in transferring the ideas. ಈ ಒಂದು ಸಂವಹನ ಅನ್ನುವಂಥದ್ದು ಮಾನವನ ಭಾವನೆಗಳನ್ನು ವರ್ಗಾವಣೆ ಮಾಡುತ್ತೆ. ಅದು ಯಾವುದೇ ಒಂದು ಮಾಧ್ಯಮದ ಮೂಲಕ, ಆ ಮಾಧ್ಯಮ ಟೆಲಿವಿಷನ್ ಆಗಿರ್ಬೋದು, ರೇಡಿಯೋ ಆಗಿರ್ಬೋದು, ಸಿನಿಮಾ ಆಗಿರ್ಬೋದು, ಪತ್ರಿಕೆ, ಇಂಟರ್ನೆಟ್, ಅಂತರ್ಜಾಲ ಯಾವುದೇ ಆಗಿರ್ಬೋದು, ಇವುಗಳ ಮೂಲಕ ಮಾನವ ತನ್ನ ಅಭಿಪ್ರಾಯಗಳನ್ನು, ತನ್ನ ನಂಬಿಕೆಗಳನ್ನು ಇತರರಿಗೆ ವರ್ಗಾವಣೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ ಎನ್ನುವಂಥದ್ದು. ಇದರ ಮೂಲಕ ಅನೇಕ ರೀತಿಯ ಒಂದು ಆಚಾರ ವಿಚಾರಗಳು, ಅಭಿಪ್ರಾಯಗಳು, ಹೊಸ ಹೊಸ ಸುದ್ದಿಗಳು ಎಲ್ಲವೂ ಸಹ ಇತರರಿಗೆ ಪ್ರಸರಣವಾಗ್ತಾ ಹೋಗುತ್ತೆ ಎನ್ನುವಂಥದ್ದನ್ನು ನಾವು ನೋಡ್ತಾ ಬರ್ಬೋದು. ಇಟ್ ಡೆಫಿನೆಟ್ಲಿ ಹೆಲ್ಪ್ಸ್ ಇನ್ transferring the ideas from one person to another person, thereby from one society to another society, from one generation to another generation as well. Secondly, we can say that media helps in choosing the new lifestyle. ನಾವು ಹೊಸದಾದಂತಹ ಜೀವನ ಶೈಲಿಯನ್ನು ಆಯ್ಕೆ ಮಾಡ್ಕೊಳ್ಳೋದಕ್ಕೆ ನಮಗೆ ಬಹಳಷ್ಟು ಹೆಲ್ಪ್ ಮಾಡುವಂಥದ್ದು ಈ ಮೀಡಿಯಾ. ಹೇಗೆ ಅನ್ನುವಂಥದ್ದು ಬಂದಾಗ, ಮಾಧ್ಯಮದಲ್ಲಿ ಬರುವಂತಹ ಸುದ್ದಿ ಮಾಧ್ಯಮಗಳ ಪ್ರಭಾವಕ್ಕೆ ಒಳಗಾಗುವಂತಹ ಎಲ್ಲ ವರ್ಗದ ಜನರು, ಅಂದರೆ ಇಟ್ ಕುಡ್ ಬಿ ಯೂತ್, ಏಜ್ಡ್ ಪೀಪಲ್, ಚಿಲ್ಡ್ರನ್, ಎನಿಬಡಿ ಇಟ್ ಕ್ಯಾನ್ ಬಿ, ಯುವಕರಾಗಿರ್ಬೋದು, ವೃದ್ಧರಾಗಿರ್ಬೋದು ಅಥವಾ ಮಕ್ಕಳಾಗಿರ್ಬೋದು, ಯಾರೇ ಆಗಿರ್ಬೋದು, ಅವರು ತಮ್ಮ ಒಂದು ಜೀವನ ಶೈಲಿಯನ್ನು, ತಮಗೆ ಇಷ್ಟವಾದ ಜೀವನ ಶೈಲಿಯನ್ನು, ಪಾತ್ರ ಮಾದರಿಗಳನ್ನು ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಸಹಕಾರಿಯಾಗಿದೆ. ತನ್ಮೂಲಕ ಸಂಸ್ಕೃತಿಯನ್ನು ಇದು ಕ್ಯಾರಿ ಮಾಡುತ್ತೆ ಅನ್ನೋದನ್ನು ನಾವಿಲ್ಲಿ ಅರ್ಥ ಮಾಡ್ಕೊಳ್ತಾ ಬರಬಹುದು. ಸ್ಪೆಷಲ್ ಇನ್ಫಾರ್ಮೇಶನ್ ಈಸ್ ಅವೈಲೇಬಲ್ ಟು ಈಚ್ ಅಂಡ್ ಎವ್ರಿ ಇಂಡಿವಿಜುವಲ್. ವಿಶೇಷವಾದಂತಹ ಮಾಹಿತಿ ಎಲ್ಲರಿಗೂ ಲಭ್ಯವಾಗೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಯಾವುದೇ ರೀತಿಯಾದಂತಹ ಒಂದು ಸಮಾಜದಲ್ಲಿ ಏನು ಬದಲಾವಣೆಗಳು ಆಗ್ತಾ ಇದೆ ಅನ್ನುವಂತಹ ಅಂಶಗಳು ಎಲ್ಲರಿಗೂ ತಿಳಿದು ಬರ್ತಾ, ಪ್ರತಿ ಒಂದು ಪ್ರೊಫೆಷನ್ನ, ಪ್ರತಿ ಒಂದು ಕಚೇರಿಯ ಒಂದು ಕಾರ್ಯವೈಖರಿ ಹೇಗಿದೆ, ನಿಯಮಗಳು ಏನಿದೆ, ಇವೆಲ್ಲವೂ ಪ್ರತಿಯೊಬ್ಬರಿಗೂ ಸಹ ಅವೈಲೇಬಲ್ ಆಗುವಂಥದ್ದನ್ನು ನಾವು ನೋಡ್ತಾ ಬರ್ಬೋದು. ಈಚ್ ಆ್ಯಂಡ್ ಎವ್ರಿ ಇಂಡಿವಿಜುವಲ್ ವಿಲ್ ಗೆಟ್ ಟು ನೋ ಹೌ ಎವ್ರಿ ಪ್ರೊಫೆಷನ್ ವಿಲ್ ವರ್ಕ್, ಹೌ ಎವ್ರಿ ಆಫೀಸ್ ವಿಲ್ ವರ್ಕ್, ಆ್ಯಂಡ್ ದೆನ್ ದ ಸ್ಟ್ರಕ್ಚರ್, ದೇರ್ ದಿಯರ್ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್, ದೇರ್ ಆರ್ಗನೈಸೇಷನ್, ಎವ್ರಿಥಿಂಗ್ ವಿ ವಿಲ್ ಗೆಟ್ ಟು ನೋ. And then advertisements play a major role in creating the concept of future role for any individual. ಒಂದು ಭವಿಷ್ಯದ ಪಾತ್ರಗಳ ಬಗ್ಗೆ ಕಲ್ಪನೆಯನ್ನು ಮೂಡಿಸೋದ್ರಲ್ಲಿ ಜಾಹೀರಾತುಗಳು ಒಂದು ಉನ್ನತವಾದಂತಹ ರೋಲನ್ನು ಪ್ಲೇ ಮಾಡುತ್ತೆ ಮಾಧ್ಯಮದ ಮುಖೇನ ಅನ್ನುವಂಥದ್ದು ಇಲ್ಲಿ ಬಹಳ ಮುಖ್ಯವಾಗಿ ನಾವು ತಿಳ್ಕೊಳ್ತಾ ಬರಬೇಕಾಗತ್ತೆ. ಅಫ್ಕೋರ್ಸ್, ಈ ಒಂದು ಅಡ್ವರ್ಟೈಸ್ಮೆಂಟ್ಸ್ ಅನ್ನುವಂಥದ್ದು ಒಂದು ಕನ್ಸ್ಯೂಮರಿಸಮ್, ಅಂದರೆ ಕೊಳ್ಳುಬಾಕ ಸಂಸ್ಕೃತಿಯನ್ನು ಹೆಚ್ಚು ಮಾಡ್ತಾ ಇದೆ. ಬಟ್ ಆದರೆ ಅದನ್ನು ಪಕ್ಕಕ್ಕಿಟ್ಟರೆ ನಾವು ನಮ್ಮ ಒಂದು ಕರಿಯರನ್ನು ನಾವು ಚೂಸ್ ಮಾಡ್ಕೊಳ್ಳೋದಕ್ಕೆ ನಮಗೆ ಬಹಳಷ್ಟು ಹೆಲ್ಪ್ ಮಾಡುವಂಥದ್ದು ಈ ಒಂದು ಅಡ್ವರ್ಟೈಸ್ಮೆಂಟ್ಸ್ ಅಂತಲೇ ನಾವು ಹೆಚ್ಚಾಗಿ ಹೇಳ್ತಾ ಬರ್ಬೋದು ಕೆಲವು ಸಂದರ್ಭದಲ್ಲಿ ಅಂತ ಹೇಳಿಬಿಟ್ಟು. ಮೀಡಿಯಾ ಹ್ಯಾಸ್ ಬಿಕಮ್ ಟೂಲ್ ಆಫ್ ಆರ್ ಎ ಟೂಲ್ ಫಾರ್ ಇಂಟರ್ಯಾಕ್ಟಿಂಗ್ ವಿತ್ ಸೊಸೈಟಿ. ಸಮಾಜದೊಂದಿಗೆ ಅಂತರ್ಕ್ರಿಯೆ ಮಾಡಬೇಕು ಅಂತ ಹೇಳಿದ್ರೆ ಈ ಒಂದು ಮೀಡಿಯಾ ಒಂದು ಟೂಲ್ ಆಗಿಬಿಟ್ಟಿದೆ ಇವತ್ತು, ಅಥವಾ ಒಂದು ವೆಪನ್ ಆಗಿದೆ, ಅಸ್ತ್ರವಾಗಿದೆ ಅಂತ ನಾವಿಲ್ಲಿ ಹೇಳ್ತಾ ಬರ್ಬೋದು. ಇಲ್ಲಿ ಬೇಸಿಕಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಟೆಲಿವಿಷನ್, ರೇಡಿಯೋ, ಅಂತರ್ಜಾಲ ಮುಂತಾದ ಮಾಧ್ಯಮಗಳ ಮುಖೇನ ನಾವು ಮತ್ತೊಬ್ಬರನ್ನ ಈಸಿಯಾಗಿ ರೀಚ್ ಆಗೋದಕ್ಕೆ ಇಂದಿನ ಕಾಲದಲ್ಲಿ ಸಾಧ್ಯ ಆಗ್ತಾ ಇದೆ ಅನ್ನುವಂಥದ್ದನ್ನು ನಾವು ನೋಡುವಂಥದ್ದು. ಸಿ, ಡ್ಯೂರಿಂಗ್ ಪೋಸ್ಟ್ ಪ್ಯಾಂಡಮಿಕ್ ಪೀರಿಯಡ್ ಆರ್ ದಿ ಡ್ಯೂರಿಂಗ್ ಪ್ಯಾಂಡಮಿಕ್ ಪೀರಿಯಡ್ ಆ್ಯಂಡ್ ಡ್ಯೂರಿಂಗ್ ಫ್ಲಡ್ಸ್ ಆ್ಯಂಡ್ ಅದರ್ ಸಿಚುವೇಷನ್ಸ್, ವಿ ಆರ್ ಏಬಲ್ ಟು ರೀಚ್ ಪೀಪಲ್ ಹೂ ಆರ್ ನಾಟ್ ಸೊ ಈಸಿಲಿ ಆಕ್ಸೆಸಿಬಲ್. ಆಲ್ ದಟ್ ಈಸ್ ಪಾಸಿಬಲ್ ಓನ್ಲಿ ಥ್ರೂ ದಿ ಹೆಲ್ಪ್ ಆಫ್ ಮೀಡಿಯಾ. ಮೀಡಿಯಾ ಹ್ಯಾಸ್ ಬೀನ್ ಅ ಟೂಲ್ ಫಾರ್ ಎಜುಕೇಷನ್ ಅಟೈನ್ಮೆಂಟ್ ದಟ್ ಎವ್ರಿಬಡಿ ನೋಸ್ ವೆರಿ ವೆಲ್. ಇವತ್ತು ನಾವು ಆಡಿಯೋ ಬುಕ್ಸ್ ಅಂತ ಇದೆ, ವಿಡಿಯೋ ಕ್ಲಾಸಸ್ ಅಂತ ಇದೆ, ನಾವು ವಾಟ್ ಯು ಆರ್ ವಾಚಿಂಗ್ ಈಸ್ ಅ ವಿಡಿಯೋ ಕ್ಲಾಸ್. ಟೆಲಿವಿಷನ್ ಆಲ್ಸೋ ರನ್ಸ್ ಎಜುಕೇಷನಲ್ ಕ್ಲಾಸಸ್. ಮೊದಲಿಗೆ ಕೂಡ ಎಜುಕೇಷನಲ್ ಕ್ಲಾಸಸ್ ಅನ್ನೋದು ನಡೀತಾ ಇತ್ತು, ಬಟ್ ಪೋಸ್ಟ್ ಪ್ಯಾಂಡಮಿಕ್ ಪೀರಿಯಡ್ನಲ್ಲಿ ಪ್ರತಿಯೊಂದು ಚಾನೆಲ್ಲು, ಪ್ರತಿಯೊಂದು ಭಾಷೆಯಲ್ಲೂ ಸಹ ತನ್ನ ಒಂದು ಪ್ರೀ ಯೂನಿವರ್ಸಿಟಿಯಿಂದ ಹಿಡಿದು ಕಾಲೇಜಿಂದ ಹಿಡಿದು ಯೂನಿವರ್ಸಿಟಿ ಮಟ್ಟದವರೆಗೆ ಲೆಕ್ಚರ್ ಸೆಷನ್ಸು ನಮಗೆ ಇವತ್ತು
ಟೆಲಿವಿಷನ್ ಆಗಿರ್ಬೋದು ಅಥವಾ ಮಾಧ್ಯಮವಾದಂತಹ ಯೂಟ್ಯೂಬ್ ಆಗಿರ್ಬೋದು ಪಾಡ್ಕಾಸ್ಟ್ ಆಗಿರ್ಬೋದು ಇದೆಲ್ಲದರಲ್ಲಿ ನಮಗೆ ದೊರಕ್ತಾ ಇದೆ. ಇದರ ಮೂಲಕ ನಾವು ಶಿಕ್ಷಣವನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇದೆ. ತನ್ಮೂಲಕ ಏನಾಗ್ತಾ ಇದೆ ಅಂತ ಹೇಳಿದ್ರೆ ನಾವು ವಿವಿಧ ದೇಶದ ವಿವಿಧ ರಾಜ್ಯದ ಒಂದು ಸಂಸ್ಕೃತಿಯ ಪರಿಚಯ ಕೂಡ ನಮಗೆ ಆಗ್ತಾ ಇದೆ ಎನ್ನುವಂಥದ್ದನ್ನು ನಾವು ಇಲ್ಲಿ ನೋಡ್ತಾ ಬರ್ಬೋದು. ಮೆನಿ ಆಫ್ ದಿ ಟ್ರೈನಿಂಗ್ ಸೆಷನ್ಸ್ ಆರ್ ಆಲ್ಸೋ ಹ್ಯಾಪನಿಂಗ್ ಥ್ರೂ ಆನ್ಲೈನ್ ಸೆಷನ್ಸ್. ದಟ್ ಈಸ್ ವೇರ್ ವಿ ಆರ್ ಏಬಲ್ ಟು ಮೀಟ್ ಡಿಫ್ರೆಂಟ್ ಪೀಪಲ್ sitting at home itself without spending much money or without having any kind of physical stress. Media helps anyone and everyone to update themselves. ivattu navu current information enide annodanna tilkolodakke prayatna madodrinda namge prachalita vidyamanagala bagge hechu hechu mahiti sigta irodrinda ನಮ್ಮನ್ನು ನಾವು ಆಧುನೀಕರಣ ಮಾಡಿಕೊಳ್ಳುವಂಥದ್ದು ಅಥವಾ ಅಪ್ಡೇಟ್ ಮಾಡಿಕೊಳ್ಳುವಂಥದ್ದು ಬಹಳ ಸುಲಭವಾಗಿದೆ ಎನ್ನುವಂಥದ್ದನ್ನು ನಾವು ಇವತ್ತು ನೋಡ್ಬೋದು. ಇದೆಲ್ಲವೂ ಮಾಧ್ಯಮದ ಮೂಲಕ ನಡೆಯುವಂತಹ ಸಂವಹನದ ಮೂಲಕವೇ ಸಾಧ್ಯವಾಗಿದೆ ಅನ್ನೋದನ್ನು ನಾವಿಲ್ಲಿ ಅರ್ಥ ಮಾಡ್ಕೊಳ್ತಾ ಬರಬೇಕಾಗತ್ತೆ. ನಾವು ಒಂದು ಹಳೆಯ ಒಂದು ಪದ್ಧತಿಗಳನ್ನು ನಾವು ನಮ್ಮ ಒಂದು ಆಲೋಚನಾ ಶಕ್ತಿಯಲ್ಲಿ ಇಟ್ಕೊಂಡಿದ್ದೀವಿ ಅಂತ ಹೇಳಿದ್ರೆ ಅದರಿಂದ ಅಪ್ಡೇಟ್ ಆದಾಗ ನಮ್ಮ ವ್ಯಕ್ತಿತ್ವ ಬದಲಾವಣೆ ಆಗುತ್ತೆ, ನಮ್ಮ ಸಂಸ್ಕೃತಿಯಲ್ಲಿ ಸ್ವಲ್ಪ ರೀತಿಯಾದಂತಹ ಬದಲಾವಣೆಗಳು ಉಂಟಾಗುತ್ತೆ, ಅದು ಪಾಸಿಟಿವ್ ಆಗಿರುವಂಥ ಬದಲಾವಣೆಗಳು ಅಂತ ನಾವಿಲ್ಲಿ ಅರ್ಥ ಮಾಡ್ಕೊಳ್ತಾ ಬರ್ಬೋದು. ಕೊನೆಯದಾಗಿ ನಾವು ಹೇಳೋದೇ ಆದರೆ ಥ್ರೂ ಎಂಟರ್ಟೈನ್ಮೆಂಟ್ ಮೀಡಿಯಾ ಈಸ್ ಹೆಲ್ಪಿಂಗ್ ದಿ ಗ್ಲೋಬಲೈಸೇಷನ್ ಆಫ್ ಕಲ್ಚರ್. ಈ ಒಂದು ಸಂಸ್ಕೃತಿಯ ಜಾಗತೀಕರಣ ಅನ್ನುವಂಥದ್ದು ಇವತ್ತು ಸಾಧ್ಯ ಆಗ್ತಾ ಇರುವಂಥದ್ದು ಮಾಧ್ಯಮದ ಮೂಲಕ, ಮಾಧ್ಯಮದಲ್ಲಿ ಬರುವಂತಹ ಮನೋರಂಜನೆಯ ಮೂಲಕ. ಆ ಮನೋರಂಜನೆಯ ಮೂಲಕ ಸಂವಹನ ಅನ್ನುವಂಥದ್ದು ಯಾವ ರೀತಿಯಾಗಿ ನಮ್ಮ ಮೇಲೆ ಪ್ರಭಾವ ಬೀರುತ್ತೆ ಎನ್ನುವಂಥದ್ದನ್ನು ಸಹ ನಾವು ಇಲ್ಲಿ ಹೆಚ್ಚು ಹೆಚ್ಚಾಗಿ ನೋಡ್ತಾ ಹೋಗಬಹುದು ಅನ್ನುವಂಥದ್ದು ಬಹಳ ವಿಶಿಷ್ಟವಾಗಿ ನಾವು ಇಲ್ಲಿ ಅರ್ಥ ಮಾಡ್ಕೊಳ್ತಾ ಬರಬೇಕಾಗತ್ತೆ. ಡಿಯರ್ ಸ್ಟೂಡೆಂಟ್ಸ್, ದಿಸ್ ಈಸ್ ಆಲ್ ಅಬೌಟ್ ಹೌ ಕಮ್ಯುನಿಕೇಷನ್ ಹೆಲ್ಪ್ಸ್ ಥ್ರೂ ಮೀಡಿಯಾ ಟು ಎಕ್ಸ್ಪ್ಯಾಂಡ್ ಅವರ್ ಪರ್ಸನಾಲಿಟಿ ಆ್ಯಂಡ್ ದೇರ್ ಬೈ ಇನ್ಫ್ಲೂಯೆನ್ಸ್ ಆರ್ ಕಲ್ಚರ್. ಇನ್ ನೆಕ್ಸ್ಟ್ ಸೆಷನ್ ವಿ ಶಲ್ ಟಾಕ್ ಅಬೌಟ್ ಅ ಡಿಫ್ರೆಂಟ್ ಕಾನ್ಸೆಪ್ಟ್. ಥ್ಯಾಂಕ್ ಯು ವೆರಿ ಮಚ್ ಫಾರ್ ಲಿಸ್ನಿಂಗ್ ಆ್ಯಂಡ್ ಗಿವಿಂಗ್ ಅಟೆನ್ಷನ್ ಟು ದಿ ಕ್ಲಾಸ್.